ಚೆನ್ನಾಗಿತ್ತಲ್ಲ. ತುಂಬಾ ಚೆನ್ನಾಗಿತ್ತು. ಒಂದು ಕತೆ ಹೇಳ್ತೀಯಾ? ಕತೆನಾ? ಏನ್ ಕತೆ ಬೇಕು ನಿಂಗೆ? ಫ್ರೋಸನ್ ಕತೆ ಹೇಳ್ತೀಯಾ? ಫ್ರೋಸನ್ ತರನೇ ಇನ್ನೊಂದು ಮಳೆ ಬಿಲ್ಲು ಅಂತ ಕತೆ ಇದೆ, ಅದನ್ನ ಹೇಳಲಾ? ಅದ್ರಲ್ಲೂ ಎಲ್ಸಾನ ಬರ್ತಾರಾ? ಅದರಲ್ಲಿ ಎಲ್ಸಾ ಆನ ಬದಲು ಭೂಮಿ ಮತ್ತೆ ಬಾನು ಬರ್ತಾರೆ. ಮತ್ತೆ ಓಲಫ್ ನನ್ನ ಫೇವ್ರೆಟ್. ಇದರಲ್ಲಿ ಪಾತ್ರಗಿತ್ತಿ ನನ್ನ ಫೇವ್ರೆಟ್. ಮತ್ತೆ ಹಾನ್ಸು ಕ್ರಿಸ್ಟಾಫ್? ಹಾನ್ಸ್ ಬದಲು ಬಾದಲ್ ಇರ್ತಾನೆ, ಕ್ರಿಸ್ಟಾಫ್ ತರ ಸೂರ್ಯ ಬರ್ತಾನೆ. ಮಳೆಬಿಲ್ಲು ಅಲ್ಲಿ ಭೂಮಿಗೆ ಯಾವ ಮ್ಯಾಜಿಕ್ ಪವರ್ ಇರುತ್ತೆ? ಫ್ರೋಸನ್ ಅಲ್ಲಿ ಹೇಗೆ ಎಲ್ಸಾಗೆ ಐಸ್ ಮ್ಯಾಜಿಕ್ ಇರುತ್ತೆ, ಮಳೆ ಬಿಲ್ಲುನಲ್ಲಿ ಭೂಮಿಗೆ ಮಾಯಾವಿ ಹೂಗಳನ್ನ ಬೆಳೆಸೋ ಶಕ್ತಿ ಇರುತ್ತೆ. ಆದ್ರೆ ಏನಾಗುತ್ತೆ, ಅಕ್ಕ ತಂಗಿ ಆಟ ಆಡ್ಬೇಕಾದ್ರೆ ಒಂದ್ಸತಿ ಅಕಸ್ಮಾತ್ ಆಗಿ ಹೂವಿನ ಬದಲು ಮುಳ್ಳು ಬಂದು ಅವಳಿಗೆ ಚುಚ್ಚಿಬಿಡುತ್ತೆ. ಭೂಮಿಗೆ ಬೇಜಾರಾಗ್ಬಿಟ್ಟು ಒಂದ್ ಕೋಣೆ ಸೇರ್ಕೊಂಡ್ಬಿಡ್ತಾಳೆ. ಕೊನೆಗೆ ಆನ ಫ್ರೀಸ್ ಆಗ್ತಾಳ. ಇದು ಹೂವು ಮುಳ್ಳಿನ ಕತೆ ಅಲ್ವಾ? ಇದ್ರಲ್ಲಿ ಬಾನು ಕೊನೆಗೆ ಮರದ ಕಟ್ಟಿಗೆ ಆಗ್ಬಿಡ್ತಾಳೆ. ಆದ್ರೆ ನಿಂಗೆ ಗೊತ್ತಲ್ವಾ, ಸಿಸ್ಟರ್ಸ್ ಮೇಕ್ ದ ಬೆಸ್ಟ್ ಫ್ರೆಂಡ್ಸ್. ಭೂಮಿ ಬಂದು ಒಂದ್ಸತಿ ಪ್ರೀತಿಯಿಂದ ಅವಳನ್ನ ತಪ್ಕೊಂಡಾಗ ಅವಳು ಕಟ್ಟಿಗೆ ಹೋಗಿ ತಿರ್ಗಾ ಜೀವಂತಳಾಗ್ತಾಳೆ. ನನ್ಗೆ ಇವಾಗ ಫುಲ್ ಕನ್ಫ್ಯೂಷನ್ ಆಗ್ತಾ ಇದೆ. ಯೋಚನೆ ಮಾಡ್ಬೇಡ, ಇದೇ ಕತೆನ ನಮ್ಮ ಕನ್ನಡ ಕೂಟದ ಮಕ್ಳಿಗೆ ಹೇಳಿದಾಗ ಅವ್ರಿಗೆಲ್ಲ ಖುಷಿ ಆಗ್ಬಿಟ್ಟು ಇದನ್ನ ಹಾಡು, ನೃತ್ಯ, ನಾಟಕ ರೂಪದಲ್ಲಿ ಎಲ್ಲರ ಮುಂದೆ ಈ ಯುಗಾದಿ ಕಾರ್ಯಕ್ರಮದಲ್ಲಿ ಮಾಡೋಣ ಅಂತ ಹೇಳಿದ್ರು. ಅವ್ರ ಪ್ರದರ್ಶನ ಮಾಡಿದಾಗ ನಿನ್ ಕನ್ಫ್ಯೂಷನ್, ನಿಮ್ ಕನ್ಫ್ಯೂಷನ್ ಎಲ್ಲ ಮಾಯ ಆಗತ್ತೆ. ನಾನು ಮಳೆಬಿಲ್ಲು ಅಲ್ಲಿ ಎಲ್ಸಾ ಆಗ್ಬೋದಾ? ಎಲ್ಸಾ? ಓ, ನಾನು ಭೂಮಿ ಆಗ್ಬೋದಾ? ಎಲ್ಸಾ ಅಲ್ಲ, ಎಲ್ಸಾ ಹೋಗಿ ಭೂಮಿ ಬರ್ತಾಳೆ. ಖಂಡಿತ ಆಗ್ಬೋದು, ಬಾ. ಓ ಹಾಗೆ ನಾ ಮರ್ತ್ಬಿಟ್ಟೆ, ಈ ಕತೆನ ಶೈಲಾ ಅವ್ರು ಬಂದು ನಿಮ್ಗೆಲ್ಲ ಹೇಳ್ಬೇಕು ಅಂತಿದ್ರು. ಆದ್ರೆ ಕಾರಣಾಂತರಗಳಿಂದ ಅವ್ರಿಗೆ ಬರಕ್ಕಾಗ್ಲಿಲ್ಲ. ಸೊ ಹಾಗಾಗಿ ಈ ಕತೆ ನಿಮ್ಗೆ ನಿಮ್ ಮುಂದೆ ಇವತ್ತು ನಾನು ಹೇಳ್ತಾ ಇದ್ದೀನಿ. First song, kids line up on the stage. Line up, line up. Second song, kids ready? ಕಾಲದಲ್ಲಿ ಚಂದದ ಒಂದು ಊರಿನಲ್ಲಿ ಚೈತ್ರದ ಚಿತ್ತಾರವ, ಬ್ರಹ್ಮನ ಸೃಷ್ಟಿಯ ವೈಭವ, ಸೊಬಗು ಮೆರಗು ಅಂದವ, ನೋಡಿಲ್ಲಿ ನೀನು, ನೋಡಿಲ್ಲಿ ನೀನು ಓ ಮಾನವ. ಸಂತೋಷ ಹಿರಿಹಿರಿ ಚಂದಾದ ಮುಳುನಗೆ ಸುಗ್ಗಿ ಸೇರಿ ಅರಳಿತು ಗಲಗಲ ಗಲಗಲ ಸವಿಯುವ ಸಿಹಿಮನ ತುಂಬಿ ತುಳುಕಲಿ ಆನಂದ ಕರಗವ ನಾಡಿಗೆ ಭೂಮಿಗೆ ಸಂತೋಷ ಹಿರಿಹಿರಿ ಚಂದಾದ ಮುಳುನಗೆ ಬಂಗಾರ ತೆನೆದೆನೆಗೆಲ್ಲ ಬಂಗಾರಿ ಮನೆ ಮನೆಗೆ ಅರೆರೆ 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 ಅರೆ, ಭುವಿಯು ಇದು ಸ್ವರ್ಗವಲ್ಲ, ಅರಮನೆಯು ಇದು ನಗರಿಯಲ್ಲ, ಸಮೃದ್ಧಿ ಇಹುದು ಸಂತಾಪವಿಲ್ಲ, ಮಾಯೆ ಇದು ಆಹಾ ಮಾಯೆ ಇದು ಮಾಟವಲ್ಲ. ಅಕ್ಕ ಬಾರೆ ಅಕ್ಕ,
ಚಿಟ್ಟೆಯ ಆಟವ ಆಡೋಣ. ಇರು ಇರು ತಂಗಿ, ಮೊದಲು ಹೂವಿನ ರಾಶಿಯ ಹಾಸೋಣ. ಚಿಟ್ಟೆ ಬಣ್ಣದ ಚಿಟ್ಟೆ ಬಾ ಚಿಟ್ಟೆ ಬಣ್ಣದ ಚಿಟ್ಟೆ ಓ ನಿನ್ನಂತೆ ಹೋ ಬಣ್ಣ ಹಾನಾಡೋಕೆ ಎಂತ ಚೆನ್ನ ಓ ಚಿಟ್ಟೆ ಬಣ್ಣದ ಚಿಟ್ಟೆ ಬಾ ಚಿಟ್ಟೆ ಬಣ್ಣದ ಚಿಟ್ಟೆ ಮಾಯೆ ಇದು ಮಾಟವಲ್ಲ ಎಂದು ನಾನು ಅರಿತೆನೆ. ಎದ್ದೇಳುವೋ ಸೋದರಿ, ನಿನ್ನ ಜೊತೆ ನಾ ಆಡುವೆನೆ. ಎಂದು ಭೂಮಿ ಶೋಕಿಸಲು ಹೆತ್ತವರು ಒಳಗೆ ರೋದಿಸಲು, ಎಂದು ಭೂಮಿ ಶೋಕಿಸಲು ಹೆತ್ತವರು ಒಳಗೆ ರೋದಿಸಲು, ಆ ಕ್ಷಣದಿ ಸಹಾಯ ಮಾಡಲು ಅಲ್ಲಿ ಬಂದು ನಿಂತನೋ ವೈದ್ಯನೋ ದೂತನೋ ರಕ್ಷಕನೋ ಪರಮಾತ್ಮನೋ. ತಲೆಯ ತಟ್ಟಿ ನೋವ ಅಟ್ಟಿ ಸವಿ ನೆನಪುಗಳ ಬುತ್ತಿ ಕಟ್ಟಿ ಹೇಳಿ ಹೊರಟ ಎಚ್ಚರ ಎಚ್ಚರ ಎಚ್ಚರ. ಎಲ್ಲ ಮರೆತ ಬಾನು ಇತ್ತ, ಹೆದರಿ ಅವಿತ ಭೂಮಿಯತ್ತ. ವಿಧಿಯ ಆಟದಲ್ಲಿ ಹೆತ್ತವರು ಹೋದರೆತ್ತ. ಬಾನ ತೊರೆದು ನೀಲಿ ಮರೆಯಾಯಿತೇತಕ್ಕೆ ಕರಗೀತೆ ಈ ಮೋಡ ನಿಟ್ಟುಸಿರ ಶಾಖಕ್ಕೆ. ಭಾವ ತೊರೆದು ಹಾಡು ಬದಲಾಯಿತೆ ತಲುಪೀತೆ ಈ ಮೌನ ನಿನ್ನೆದೆಯ ತೀರಕ್ಕೆ. ಈಗ ಬರುವೆನೆಂದು ಮರೆಯಾದ ಜೀವವೇ ನನಗೂ ನಿನಗೂ ನಿನ್ನ ಬಂದೆ ಈಗ ಸೇತುವೆ. ಉರುಳಿತೋ ಉರುಳಿತು ವರ್ಷ ವರುಷ ವರುಷವು, ಕಪ್ಪು ಮೋಡ ದಾಟಿ ಬಂತು ಮಳೆ ಬಿಲ್ಲಿನ ಹರುಷವು. ಸಡಗರ ಅಂಜಿಕೆ ಸಂಭ್ರಮ ಆತಂಕವು, ಎರಡರ ಮಧ್ಯೆ ಇಂದು ಜಾರಬೇಕು ಗೋಡೆಯು, ತೆರೆಯಬೇಕು ದ್ವಾರವು. ಬಾನು ಭೂಮಿ ಈರ್ವರಿಗೂ ಇಂದು ಹಬ್ಬವೋ ಹಬ್ಬವು. ಯಾಹೂ ಯಾಹೂ ಇಂದು ಬಾನಿಗೆಲ್ಲ ಹಬ್ಬ, ಗಾಳಿ ಗಂಧಕ್ಕೂ ಹಬ್ಬ. ಇಂದು ಭೂಮಿಗೆಲ್ಲ ಹಬ್ಬ, ಪುಷ್ಪ ಕುಲಕ್ಕೂ ಹಬ್ಬ. ಇಲ್ಲಿ ಸುಮ್ಮನಿರದ ಮನಸ್ಸಿಗೂ ಹಬ್ಬ, ಇಲ್ಲಿ
ಹೆಸರು ಬಾದ. ತಬ್ಬಲಿ ನಾನೆಂದೋ ಆದೆ, ಎಲ್ಲರೊಡನೆಯೂ ನಾ ತಬ್ಬಲಿ ಅಂತಿದ್ದೆ. ಸೋದರಿ ಅವಳು ಆದರೂ ಒಂಟಿಯಾದೆ, ಸಹೋದರರು ಅವರು ಆದರೂ ಒಬ್ಬಂಟಿಯಾದೆ. ನನಗೆ ನೀನು ನಿನಗೆ ನಾನು ಸ್ನೇಹಿತರು ಇನ್ನು ಮುಂದೆ. ಜಿಜಿಂಬೆ ಜಿಜಿಂಬೆ ಬಾನಂದ ಜೊತೆಗೆ ಹಾಡು ನನ್ನ ಹಾಡು. ಜಿಜಿಂಬೆ ಜಿಜಿಂಬೆ ಬಾನಂದ ಜೊತೆಗೆ ಹಾಡು ನೈನಾಡು. ಅಲ್ಲೊಮ್ಮೆ ಕೈಕೊಟ್ಟೆ ಎಲ್ಲೊಮ್ಮೆ ಸೈಕೊಟ್ಟೆ, ಬಾನಕ್ಕೆ ಬಳಗಾನ ಕೂಗುತ್ತಾ ಕೈತಟ್ಟೆ, ಹಾಡೋಣ ಇಬ್ಬರು ಹಳ್ಳಿಗೂಡಕ್ಕೆ. ಜಿಜಿಂಬೆ ಜಿಜಿಂಬೆ ಬಾನಂದ ಜೊತೆಗೆ ಹಾಡು ನನ್ನ ಹಾಡು. Let's dance ಜೊತೆ ಜೊತೆ, let's love ಮತ್ತೆ ಮತ್ತೆ. Let's dance ಜೊತೆ ಜೊತೆ, let's love ಮತ್ತೆ ಮತ್ತೆ. ಪ್ರೀತಿ ಸ್ನೇಹ ತುಂಬಿದಾಗ ಲೋಕ ಪ್ರೇಮ ಲೋಕವು. ಜೊತೆ ಜೊತೆ ಲೆಟ್ಸ್ ಲವ್ ಮತ್ತೆ ಮತ್ತೆ. ಲೆಟ್ಸ್ ಡ್ಯಾನ್ಸ್ ಜೊತೆ ಜೊತೆ ಲೆಟ್ಸ್ ಲವ್ ಮತ್ತೆ ಮತ್ತೆ. ಪ್ರೀತಿ ಸ್ನೇಹ ತುಂಬಿದಾಗ ಲೋಕ ಪ್ರೇಮ ಲೋಕವು. ಬಾನು ಬಂದು ಪರಿಚಯಿಸಿದಳು ಭೂಮಿಗೆ ತನ್ನ ಸ್ನೇಹಿತನ. ಅಪರಿಚಿತರಿಂದ ದೂರವಿರು ಎಂದು ಖಂಡಿಸಿದಳು ಅವರ ಗೆಳೆತನ. ಕೋಪ ತಾಪದ ಬಂಧನ, ಮಾತು ಮರೆಯಿತು ಬಿಗುಮಾನ, ಬೆಳೆಯಿತು ಹಬ್ಬಿತು ಮುಳ್ಳು ಬೇಲಿಯ ಆವರಣ. ಬೆಚ್ಚಿದರು ಹೆದರಿದರು ಏನು ಎತ್ತ ಅರಿಯರು, ಹೂವು ಅರಳು ಋತುವಿನಲ್ಲಿ ಕಳೆಯ ಚಪ್ಪರವ ನೋಡಿದರು. ಮತ್ತೆ ತಪ್ಪುವಾಯಿತೆ ನನ್ನ ಮಾಯೆ ಚುಚ್ಚಿತೆ, ಆಗದು ನಡೆಯದು ಮತ್ತೆ ಈ ವರ್ತನೆ ತೀರದು ಎಂದು ದೂರ ಕಾಡಿಗೆ ಹೋದಳು. ತನ್ನದೇ ಹೊಸ ಲೋಕವ ಸೃಷ್ಟಿಸಿದಳು. ಅಂಜದಿರಿ ಅಳುಕದಿರಿ ಕರೆ ತರುವೆನು ನಾ ಭೂಮಿಯನು, ಮುಳ್ಳು ಹೋಗಿ ಮತ್ತೆ ಹೊಮ್ಮಿಸುವೆ ಹೂವಿನಲ್ಲಿ ಈ ನಾಡನು ಎಂದು ದೂರ ಕಾಡಿಗೆ ಹಿಂಬಾಲಿಸಿದಳು. ಅರಮನೆಯೇ ಬಿಟ್ಟು ಹೋಗದ ಬಾನಿಗೆಲ್ಲವೂ ಹೊಸತು. ದಾರಿಯಲ್ಲಿ ಸೂರ್ಯನೆಂಬ ಸ್ನೇಹಿತನ ನೆರವು ಸಿಕ್ಕಿತು. ವನದ ಮಧ್ಯೆ ಒಂದು ಹೊಸ ಲೋಕವೇ ಕಂಡಿತು. ಹೂವಿನ ಆ ಲೋಕದಲ್ಲಿ ಬಾಲ್ಯದ ಚಿಟ್ಟೆಯೊಂದು ಹಾರಿತು. ಇಗೋ ಇಲ್ಲಿ ನೋಡಿ ಪಾತರಗಿತ್ತಿ ಬಂದಿತು. ಹೂವೇ ಹೂವೇ ನಿನ್ನಿನ
ಬಾಣಕ್ಕೆ ಬಾನನು ಕರೆ ತಂದು ಸೂರ್ಯನೊಡನೆ ಕಾದಿತು ಹೂದೋಟದಾಚೆ ನಿಂತು. ಭೂಮಿಯ ಹೊಸ ರೂಪ ಅವರ್ಣನೀಯ ಸ್ವರೂಪ, ಸೋದರಿಯರ ಸಲ್ಲಾಪ ಭೂಮಿಯ ಮೇಲಿನ ಆರೋಪ ಕೇಳಿ ಅಂಜಿ ಭೂಮಿ ಸ್ವಲ್ಪ ನೆನಪಿಸಿದಳು ಅವಳ ಶಾಪ. ಶಾಪವಲ್ಲ ನೀನು ಪಾಪ ಬಿಟ್ಟು ನೀನು ಈ ಮಂಟಪ ನೋಡು ಅಲ್ಲಿ ನಮ್ಮ ದ್ವೀಪ. ತೊಲಗಿಸು ಮುಳ್ಳರಂಪ ಮರಳಿಸು ಹೂವ ಕಂಪ ಮರಳಿ ಬಾ ಮರಳಿ ಬಾ ಮರಳಿ ಬಾ ನೀಯಂದು ಜಪ. ತಳಮಳದಲ್ಲಿ ಭೂಮಿಯ ವಿಕೋಪ ತಟ್ಟಿತು ಭಾನುವಿಗೆ ಮುಳ್ಳಿನ ತಾಪ. ಹೊರಡು ನೀನು ಹೊರಟು ಹೋಗು ಮತ್ತೆಂದು ಮರಳದಿರು, ನನಗೇನು ಹೇಳದಿರು ಅಪವಾದಗಳ ಹೊರಿಸದಿರು ಎಂದು ಬೆದರು ಬೊಂಬೆಯ ಛೂ ಬಿಟ್ಟಳು. ಆದರೆ ಸಂಚಿನ ಬಲೆಯಲ್ಲಿ ತಾ ಸಿಲುಕಿದಳು. ಇನ್ನು ಹೇಳಲೇನು ಕೇಳಲೇನು ಎಂದು ಬಾನು ಹಿನ್ನಡೆಯಲು ನಡೆಯುತ್ತ ನೋಡಲು ಮೈ ಮನವು ಮರಗಟ್ಟಲು. ಸ್ನೇಹದ ಕ್ರಿಯೆ ಬೇಕೇ ಬೇಕು ಇನ್ನು ಇವಳು ಗುಣವಾಗಲು, ಇನ್ನು ಇವಳು ಗುಣವಾಗಲು, ಇನ್ನು ಇವಳು ಗುಣವಾಗಲು. ಆಪ್ತಮಿತ್ರ ಬಾದಲನ ನೆನಪು ಒಮ್ಮೆ ಹಾರಿ ವೇಗದಲ್ಲಿ ಹಿಡಿದು ಹೊರಟು ಅರಮನೆಯ ದಾರಿ. ಬಂದರದೇನು ಆಶ್ಚರ್ಯ, ಬಾದಲನು ಹೋದ ಸ್ನೇಹದ ಭರವಸೆಯ ಜಾರಿ. ಚಿಟ್ಟೆಯದು ನೆನಪಿಸಿತು ಸೂರ್ಯನಿದ್ದ ಉಪಕಾರಿ. ನೋಡಿದರೇನು ಆಶ್ಚರ್ಯ, ಅತ್ತ ಸೂರ್ಯ ಓಡಿ ಬರುತ್ತಲಿದ್ದ ಸ್ನೇಹಕ್ಕಾಗಿ ಸರಾಸರಿ. ಇತ್ತ ಭಾನುಮರವಾದಳೆಂದು ಭೂಮಿಯ ಕಣ್ಣೀರ ಲಹರಿ. ಬಾದಲನು ತಯಾರಿದ್ದ ಹಾಕಲು ಬೆನ್ನಿಗೆ ಚೂರಿ. ಬಾನು ಓಡಿ ಬಂದಳು ರಕ್ಷಿಸಲು ತನ್ನ ಸಹೋದರಿ. ನಡೆದದೇನು ಆಶ್ಚರ್ಯ, ಮರವಾದಳು ಬಾನು, ಸ್ಥಿರನಾದನು ಸೂರ್ಯ. ಸೋತು ಬಿದ್ದ ಬಾದಲ, ಮೂಕಗೊಂಡ ಪಾತರಗಿತ್ತಿ. ಆಘಾತದಲ್ಲಿ ಭೂಮಿ, ಇದ್ದಳೊಬ್ಬ ಸೋದರಿ, ಇದ್ದಳೊಬ್ಬ ಸ್ನೇಹಿತೆ, ಇದ್ದಳೊಬ್ಬ ಗೆಳತಿ, ಆಯಿತಿದೇನು ಜೀವನ ಚರಿತೆ ಎಂದು ರೋಧಿಸುತ್ತಾ ನೀಡಿದಳೊಂದು ಸ್ನೇಹಮಯ ಅಪ್ಪುಗೆ. ಕಟ್ಟಿಗೆಯದು ಕಳಚಿ ಹೂಬಳ್ಳಿ ಎಲ್ಲೆಡೆ ಚಾಚಿ. ಜೀವ ಮರಳಿದನ್ನು ನೋಡಿ ಬಾನು ಭೂಮಿ ತಬ್ಬಿ ಬಾಚಿ. ರಾಜ್ಯಕ್ಕೆ ತಿಳಿಯಿತು ಸ್ನೇಹಕ್ಕೆ ಜಯವಾಯಿತು. ಬಾದಲನ ಸೆರೆಯು ಹೋಗಿ ಸೂರ್ಯನ ಕಿರಣ ಹೊಳೆದಿತು. ಭೂಮಿ ಹೂವ ಕಂಪ ಸುರಿಸಿತು. ಬಾನಲಿ ರಂಗಿನ ಮಳೆಬಿಲ್ಲು ಮೂಡಿತು, ಮಳೆಬಿಲ್ಲು ಮೂಡಿತು, ಮಳೆಬಿಲ್ಲು ಮೂಡಿತು.